ಸಂದರ್ಶನದಲ್ಲಿ ನಮ್ಮ ಜೊತೆ ತುಮಕೂರು ಜಿಲ್ಲೆ ಸಿರಾ ತಾಲೂಕಿನ ಭೂಪಸಂದ್ರ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಕೆಆರ್ ಲಕ್ಷ್ಮಣನ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಪೊಲಿಟಿಷಿಯನ್ಸ್ ಇನ್ ಇಂಡಿಯಾ ಡಾಟ್ ಕಾಮ್ ಆನ್ಲೈನ್ ಪಬ್ಲಿಷಿಂಗ್ ಮೀಡಿಯಾ ಪರವಾಗಿ ಹಾರ್ದಿಕ ಸ್ವಾಗತ. ಸ್ವಾಗತ ಸರ್. ಹಾಂ ಸರ್, ಒಳ್ಳೆಯದು ಸರ್. ಸರ್, ತಾವು ರಾಜಕೀಯ ಕ್ಷೇತ್ರಕ್ಕೆ ಯಾವಾಗ ಹಾಗೆ ಹೇಗೆ ಬಂದ್ರಿ ಸರ್? ಸರ್, ನಾವು ಹೇಗೆ ಸ್ವಂತ ಬುದ್ಧಿಯಿಂದ ಬಂದ್ವಿ ಸರ್. ಸರ್, ಏನೇನು ಕೆಲಸ ಮಾಡ್ತಿದ್ದಾರೆ ಸರ್ ನಿಮ್ಮ ಗ್ರಾಮಕ್ಕೆ ಈಗ ತನಕ? ಸ್ವಾಮಿ, ಇಲ್ಲಿಂದ ತನಕ ನಾವು ಚರಂಡಿ ಮಾಡಿಸಿದ್ದೀವಿ, ಮನೆ ಕಟ್ಟಿಸ್ಕೊಟ್ಟಿದ್ದೀವಿ. ಏನು ತರಲೆ ತಾಪತ್ರ ಇಲ್ದಂಗೆ ಊರೊಳಗೆ ಎಚ್ಕಟ್ಟ ನೋಡ್ಕೊಂಡು ನೋಡ್ತಾ ಇದ್ದೀವಿ ಸರ್, ಮೆಂಬರ್ ಆಗಿ. ಮತ್ತೆ ಮತ್ತೆ ಇನ್ನೇನಿಲ್ಲ ಸರ್. ಒಂದು ನೀರಿನ ಟ್ಯಾಂಕು ದೊಡ್ಡದು ಓವರ್ ಟ್ಯಾಂಕ್ ಮಾಡಿಸೋದು ಅಂತ ಒಂದು ಆಸೆ ಐತೆ. ಇದ್ರ ಮೇಲೆ ದೇವ್ರ ಇಚ್ಛೆ ಸರ್, ನೋಡಬೇಕು. ಇನ್ನು ಏನೇನು ನಿಮ್ಮ ಗ್ರಾಮಕ್ಕೆ ಅವಶ್ಯಕತೆ ಇದೆ, ತುಂಬ ಮುಖ್ಯವಾಗಿ ಕೆಲಸ ಆಗಬೇಕಾಗಿರೋದು? ತುಂಬ ಮುಖ್ಯವಾಗಿರೋ ಇನ್ನೇನು ಸ್ವಾಮಿ, ರೋಡ್ಗಳು ಮಾಡಿಸ್ಬೇಕು. ಅದು ರೋಡ್ ಆಗ್ಬಿಟ್ರೆ ಎಲ್ಲ ಸಾಕು. ಓವರ್ ಟ್ಯಾಂಕ್, ಟಾರ್ ರೋಡ್ ಬೇಕು. ಹ್ಞೂ, ಟಾರ್ ರೋಡು. ಮತ್ತೆ ಇನ್ನೂ ಏನೇನು ಬೇಕಾಗೈತೆ? ಇನ್ನೇನು ಇಲ್ಲ ಸ್ವಾಮಿ, ನಮ್ಗೆ ಸದ್ಯಕ್ಕೆ ನಾವು ಇಷ್ಟರ ಮಟ್ಟಿಗೆ ನಮ್ಮ ಮೆಂಬರ್ ಆಗ ಇಳಿಯೋವಷ್ಟೊತ್ತಿಗೆ ಅಷ್ಟು ಆಗಿಬಿಟ್ರೆ ಮುಂದೆ ಏನೋ ದೇವರವನೆ. ಮುಂದೆ ಏನಾಗಬೇಕಂತ ಇದ್ದೀರಾ ನೀವು ರಾಜಕೀಯ ಕ್ಷೇತ್ರದಲ್ಲಿ? ಏನು ಜನಗಳು ಅಚ್ಚುಕಟ್ಟಾಗಿ ಸಹಕಾರ ಕೊಟ್ಟರೆ ಟಿ ಪಿ ಮೆಂಬರ್ ಆಗ್ಬೇಕು ಅಂತ ಇದ್ದೀವಿ. ಇಲ್ಲ ದೇವರು ಅದು ಕೂಡ ಅವರು ಇದ್ದು ಒಪ್ಪಿಗೆ ಆಗದ ಮೇಲೆ ಬೇಡವೇ ಬೇಡ, ನಮಗೆ ರಾಜಕೀಯನೇ ಬೇಡ ಸರ್. ಒಟ್ಟಿನಲ್ಲಿ ಜನಸೇವೆ ಮಾಡಬೇಕು. ಮೆಂಬರ್ ಆದರೂ ಮಾಡ್ತೀವಿ, ಇದ್ರೂ ಮಾಡ್ತೀವಿ, ಹಂಗೆ ಇದ್ರೂ ಮಾಡ್ತೀವಿ ಸರ್. ರಾಜಕೀಯ ಕ್ಷೇತ್ರಕ್ಕೆ ಬರೋಕ್ಕಿಂತ ಮುನ್ನ ಯಾವುದಾದ್ರೂ ಸಂಘಟನೆಯಲ್ಲಿ ವರ್ಕ್ ಮಾಡಿದ್ರಾ? ನಾವು ಅಂದರೆ ನಾವೇನು ಇದನ್ನು ಕೆಲಸ ವರ್ಕು ಬರ್ಕು ಏನು ಮಾಡಿಸಿಲ್ಲ. ನಾವು ಜನಗಳು ಸಹಕಾರ ಮಾಡ್ತೀನಿ ಸರ್, ಎಲ್ಲ ವಿಚಾರ ಚೆನ್ನಾಗೈತೆ. ಜನಗಳು ಸಪೋರ್ಟ್ ಮಾಡ್ತೀವಿ, ತುಂಬ ಬೆಂಬಲ ಕೊಡ್ತಾರೆ. ಮತ್ತೆ ನಮ್ಮ ಇವತ್ತಿನ ಯುವ ಪೀಳಿಗೆ ಏನಂತ ಸಂದೇಶ ಕೊಡ್ತೀರಾ ನೀವು? ಇವತ್ತಿನ ಯುವ ಪೀಳಿಗೆಗೆ ಹೇಳ್ತೀವಿ, ನಮ್ಮಂಗೆ ನೀವು ಅಚ್ಚುಕಟ್ಟಾಗಿ ಹೋಗ್ರಿ ಅಂತಾನ. ಆದ್ರೆ ಹುಡುಗ ಅವು ಹಂಗೆ ಹೋಗ್ಬೇಕಲ್ಲ. ಆದ್ರೂ ನಿಮ್ಮಿಂದ ಒಂದು ಒಳ್ಳೆ ಸಂದೇಶನ ಕೊಡ್ಬೋದಲ್ಲ ನಮ್ಮ ಮೀಡಿಯಾ ಮುಖಾಂತರ? ಅದೇ ಮೀಡಿಯಾ ಮುಖಾಂತರ ಕೊಡ್ಬೋದು ಸರಿ ಸರ್. ಈ ಸಂದರ್ಶನದಲ್ಲಿ ನಮ್ಮ ಜೊತೆ ತುಮಕೂರು ಜಿಲ್ಲೆ ಸಿರಾ ತಾಲೂಕು ಭೂಪಸಂದ್ರ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಕೆಆರ್ ಲಕ್ಷ್ಮಣನ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದರು. ಇವರಿಗೆ ನಮ್ಮ ಪೊಲಿಟಿಷಿಯನ್ಸ್ ಇನ್ ಇಂಡಿಯಾ ಡಾಟ್ ಕಾಮ್ ಆನ್ಲೈನ್ ಪಬ್ಲಿಷಿಂಗ್ ಮೀಡಿಯಾ ಪರವಾಗಿ ಹಾರ್ದಿಕ ವಂದನೆಗಳು. ವಂದನೆಗಳು ಸರ್. ಒಳ್ಳೆಯ ಸರ್.